ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಅಡುಗೆ ಮಾಡೋ ಸಿಲಿಂಡರ್ ಖಾಲಿಯಾಗಿದೆ, ಈಗ ಹೊಸ ಸಿಲಿಂಡರ್ ಜೋಡಿಸೋದು ಹೇಗೆ ಅಂತೇಳಿ ನೋಡೋಣ. ಇದು ರೆಗ್ಯುಲೇಟರು, ರೆಗ್ಯುಲೇಟರ್ ನೋಡಿ ಈ ರೀತಿ ಇರುತ್ತೆ. ನಾವು ಸಿಲಿಂಡರ್ಗೆ ಜೋಡಿಸಿದಾಗ ಇದು ರೆಗ್ಯುಲೇಟರ್ ಕೆಳಗಡೆ ಮಾಡಿಬಿಟ್ಟೆ ನಾವು ಸಿಲಿಂಡರಿಂದ ಈಚೆ ತೆಗಿಬೇಕಾಗುತ್ತೆ. ಇದು ರೆಗ್ಯುಲೇಟರ್, ಇದು ಮೇಲ್ಗಡೆ ಬಂದರೆ ಸ್ವಿಚ್ ಆನ್ ಆಗದಂಗೆ, ಅಂದರೆ ನಮಗೆ ಸಿಲಿಂಡ್ರಿಂದ ಗ್ಯಾಸು ಸ್ಟೌವ್ಗೆ ಕನೆಕ್ಟ್ ಆಗಿರುತ್ತೆ. ನಾವು ಸಿಲಿಂಡ್ರಿಂದ ನಾವು ಇದನ್ನು ರೆಗ್ಯುಲೇಟರ್ ತೆಗಿಬೇಕನ್ನೋದಾದರೆ ನಾವು ಈ ಸ್ವಿಚ್ನ ಕೆಳಗಡೆ ಮಾಡಿನೇ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಇಲ್ಲಿ ತಡೆಯುತ್ತೆ. ಇದು ನೋಡಿ ಈ ಥರ ಇದ್ದಾಗ ನಾವು ಇದನ್ನು ಲಾಕ್ ಮಾಡಿ ತೆಗೆಯೋದಕ್ಕಾಗಲ್ಲ, ಓಪನ್ ಮಾಡಲಿಕ್ಕಾಗಲ್ಲ. ಈ ಥರ ಡೌನ್ ಮಾಡಿಬಿಟ್ಟು ಇದು ಟಕ್ ಅಂತ ಒಂದು ಸೌಂಡ್ ಬರುತ್ತೆ. ಈಗ ಈ ಥರ ತೆಗೆದು ನಾವು ಸಿಲಿಂಡ್ರಿಗೆ ಜೋಡಿಸ್ಬೇಕಾಗತ್ತೆ. ನೋಡಿ ಈ ಥರ ಮೂವ್ ಆಗುತ್ತೆ. ಈಗ ನಾವು ಸಿಲಿಂಡ್ರ್ ಕ್ಯಾಪ್ ಓಪನ್ ಮಾಡೋಣ ನೋಡೋಣ. ಈ ಕವರ್ ತೆಗೆದು ಇದು ಟ್ಯಾಗ್ ಇದೆಯಲ್ಲ, ಈ ಟ್ಯಾಗ್ನ ಸ್ವಲ್ಪ ಎಳಿಬೇಕು. ಎಳೆದಾಗ ಲಾಕ್ ಓಪನ್ ಆಗುತ್ತೆ. ಈ ಲಾಕ್ ಓಪನ್ ಆಗುತ್ತೆ, ಈ ಲಾಕ್ ಓಪನ್ ಆದಮೇಲೆ ಎರಡು ಬೆಳ್ಳು ಸಹಾಯದಿಂದ ಇದು ಮೇಲೆ ಕೆತ್ತದೆ, ಈಸಿಯಾಗಿ ರಿಮೂವ್ ಆಗುತ್ತೆ ನಿಮಗೆ. ಈ ಕ್ಯಾಪ್ನ ಸಿಲಿಂಡ್ರಲ್ಲೇ ಬಿಟ್ಟಿದೆ, ಎಲ್ಲೂ ಎತ್ತಿಡಬೇಡಿ, ಯಾಕೆಂದರೆ ಸಿಲಿಂಡರ್ ಖಾಲಿ ಆದ ತಕ್ಷಣ ಮತ್ತೆ ನಾವು ಈ ಕ್ಯಾಪ್ನ ಕ್ಲೋಸ್ ಮಾಡೋಕೆ ಬೇಕಾಗುತ್ತೆ. ಈಗ ರೆಗ್ಯುಲೇಟರ್ ಹಾಕೋದು, ಸ್ವಿಚ್ಚು ಕೆಳಗಡೆ ಇದೆ. ಈ ಥರ ಮೇಲಕ್ಕೆ ತೊಗೊಂಡಿದ್ದನ್ನು ನಾವು ಈ ಸಿಲಿಂಡರ್ ನ್ಯಾಬ್ ಮೇಲೆ ಕೂಡಿಸ್ಬೇಕಾಗುತ್ತೆ. ಇದು ನೀಟಾಗಿ ಕುತ್ಕೊಂಡ್ರೆ ಮಾತ್ರ ನಮಗೆ ಸ್ವಿಚ್ ಆನ್ ಆಗುತ್ತೆ. ಈಗ ನಾವು ಸಿಲಿಂಡ್ರಿಗೆ ರೆಗ್ಯುಲೇಟರ್ ಜೋಡಿಸ್ಬೇಕನ್ನೋದಾದರೆ ಈ ಥರ ಮೇಲ್ಕ್ ತೊಗೊಳ್ಬೇಕು. ಇದನ್ನು ಮೇಲ್ಕ್ ಎತ್ತಾಗ ಈ ಥರ ಬರುತ್ತದೆ, ಸಿಲಿಂಡರ್ ಆಫ್ ಆಗಿದೆ. ಸ್ವಿಚ್ಚು ಹಾಕ್ಕೊಂಡು ಸಿಲಿಂಡ್ರಿಗೆ ಸ್ಟ್ರೈಟಾಗಿ ಕೂಡಿಸ್ಬೇಕು, ಅವಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸಿಲಿಂಡರ್ ಕರೆಕ್ಟಾಗಿ ಕೂತಿದ್ರೆ, ಸಿಲಿಂಡರ್ಗೆ ರೆಗ್ಯುಲೇಟರ್ ಕರೆಕ್ಟಾಗಿ ಕೂತಿದ್ರೆ ಮಾತ್ರ ನಿಮಗೆ ಸ್ವಿಚ್ ಆನ್ ಆಗುತ್ತೆ. ಈಗ ಆನ್ ಆಗಿದೆ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ನೀವು ಸಿಲಿಂಡರ್ ಚೇಂಜ್ ಮಾಡೋಕ್ಕಿಂತ ಮುಂಚೆ ಸ್ಟೌವ್ ಏನಾದರೂ ಆನಲ್ಲಿದ್ದರೆ ಫಸ್ಟು ಸ್ಟೌವನ್ನು ಸ್ವಿಚ್ಗಳು ಆಫ್ ಮಾಡಿಬಿಟ್ಟು ಆಮೇಲೆ ಸಿಲಿಂಡ್ರ್ ಚೇಂಜ್ ಮಾಡಿ. ನಾವೀಗ ಸಿಲಿಂಡರ್ ಕಡೆ ಅಷ್ಟೇ ಗಮನ ಕೊಟ್ಟು ಸಿಲಿಂಡರ್ ಆನ್ ಮಾಡಿ ರೆಗ್ಯುಲೇಟರ್ನೆಲ್ಲ ಫಿಟ್ ಮಾಡಿ ನಾವಿಲ್ಲಿ ಆನ್ ಮಾಡಿದ್ವು ಅಂದರೆ ಸಿಲಿಂಡರ್ ಲೀಕೇಜ್ ಆಗೋ, ಸ್ಟೌವಲ್ಲಿ ಲೀಕೇಜ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಫಸ್ಟು ನೀವು ಸ್ಟೌವ್ನಲ್ಲಿ ಸ್ವಿಚ್ಗಳನ್ನೆಲ್ಲ ಆಫ್ ಮಾಡಿಬಿಟ್ಟು ಸಿಲಿಂಡ್ರ್ ಚೇಂಜ್ ಮಾಡಿ. ಇದರ ಮೇನ್ ಇಂಪಾರ್ಟೆಂಟ್ ಅಂದರೆ ನಿಮಗೆ ಸಿಲಿಂಡರ್ ಹಾಕಲಿಕ್ಕೆ ಬರ್ತಾರಲ್ಲ, ಅವ್ರು ಬಂದಾಗ ನೀವು ಸಿಲಿಂಡರ್ನ ಯಾವ ರೀತಿ ಜೋಡಿಸ್ಕೋಬೇಕು, ಯಾವ ರೀತಿ ನಾವು ಸಿಲಿಂಡರ್ ಏನಾದರೂ ಲೀಕೇಜ್ ಆಗ್ತಿದ್ರೆ ಯಾವ ರೀತಿ ಗೊತ್ತಾಗುತ್ತೆ, ಏನು ಮಾಡಬೇಕಂತೇಳಿ ಅವ್ರನ್ನ ಕೇಳಿ ನೀಟಾಗಿ ಹೇಳ್ಕೊಡ್ತಾರೆ ಅವರು. ಹಾಗಾಗಿ ಅವ್ರನ್ನು ಅವ್ರ ಕಣ್ಮುಂದೇ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ಆಮೇಲೆ ನೀವು ಸಿಲಿಂಡರ್ ಜೋಡಿಸೋದಕ್ಕೆ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ಥ್ಯಾಂಕ್ ಯು.